ಹೊರಡು. ಎಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದೀರಾ? ಈಕೆಯ ಹಿನ್ನೆಲೆ ಏನು? ಎಲ್ಲಿಂದ ಬಂದಿದ್ದಾಳೆ? ಇವಳ ಹಿನ್ನೆಲೆ ಗೊತ್ತಿಲ್ಲ. ನಾಗಲೋಕದವಳ ಕಾಣ್ತಾಳೆ. ನಮ್ಮ ಲೋಕದಲ್ಲಿ ಅಲೆದಾಡ್ತಿದ್ಲು, ಅನುಮತಿ ಇಲ್ಲದೆ ಅಲೆದಾಡ್ತಿದ್ಲು. ಅದಕ್ಕೆ ಇವಳನ್ನ ನಿಮ್ ಹತ್ರ ಕರ್ಕೊಂಡ್ ಬಂದಿದ್ದೀವಿ. ನೀವೇ ವಿಚಾರಣೆ ಮಾಡಿ. ಏಯ್, ಯಾರು ನೀನು ಹೇಳು? ನಮ್ಮ ಲೋಕಕ್ಕೆ ಅನುಮತಿ ಇಲ್ಲದೆ ಪ್ರವೇಶಿಸುವಷ್ಟು ಅಹಂಕಾರ ತೋರಿರುವ ನೀನು ಯಾರು? ನೀನೊಬ್ಬ ಯಕಶ್ಚಿತ್ ಮನುಷ್ಯಳಾಗಿ ನಮ್ಮ ಲೋಕದ ಮೂಲಕ ಹಾದು ಹೋಗಿದ್ರೂ ಪರವಾಗಿಲ್ಲ, ನಿನಗೆ ಕ್ಷಮಾದಾನ ಸಿಗುವ ಸಾಧ್ಯತೆ ಇತ್ತು. ಆದ್ರೆ ನೀನೊಬ್ಬ ನಾಗವಾಗಿ ನಮ್ಮ ಲೋಕಕ್ಕೆ ಎಲ್ಲೆ ಮೀರಿ ಅನುಮತಿ ಇಲ್ಲದೆ ಪ್ರವೇಶಿಸಿದ್ದಿ. ನಿನ್ನ ಈ ನಡೆ ನಮ್ಮನ್ನು ಕೆರಳಿಸಿದೆ. ನೋಡಿ, ನೀವ್ ಅನ್ಕೊಂಡಿರೋ ಹಾಗೆ ನಾನು ಯಾವ ದುರುದ್ದೇಶನ ಇಟ್ಕೊಂಡು ಇಲ್ಲಿಗೆ ಬಂದಿಲ್ಲ. ಹಾಗೆ ನೋಡೋದಕ್ಕೋದ್ರೆ ಇಲ್ಲಿಗೆ ಬರೋ ಉದ್ದೇಶನೇ ನನಗಿರ್ಲಿಲ್ಲ. ಅಲ್ಲಿ ನನ್ನ ಗಂಡ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಅವರ ಪ್ರಾಣನ ಉಳಿಸೋದಕ್ಕೆ ಅಂತ ಸಂಜೀವಿನಿ ಮೂಲಿಕೆನ ಹುಡ್ಕೊಂಡು ಹೊರಟಾಗ ಮಾರ್ಗದ ಮಧ್ಯದಲ್ಲಿ ಅಕಸ್ಮಾತ್ ಆಗಿ ನಿಮ್ಮ ಲೋಕನ ಪ್ರವೇಶ ಮಾಡಬೇಕಾಗಿ ಬಂತು ಹೊರತು ಬೇರೆ ಯಾವ ಉದ್ದೇಶದಿಂದನೂ ಅಲ್ಲ. ನನ್ನನ್ನು ನಂಬಿ, ನಾನು ಎಲ್ಲೆಗಳನ್ನ ಯಾವತ್ತಿಗೂ ಮೀರಿಲ್ಲ, ಮೀರೋದು ಇಲ್ಲ. ದಯವಿಟ್ಟು ನನಗೆ ಇಲ್ಲಿಂದ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ. ನನ್ನ ಬಳಿ ಸಮಯ ತುಂಬ ಕಡಿಮೆ ಇದೆ. ಏನಂದೆ? ಗಂಡನ? ಯಾರು ನಿನ್ನ ಗಂಡ? ಎಲ್ಲಿದ್ದಾನೆ? ನಾನು ಮನುಷ್ಯ ಲೋಕದವರನ್ನ ಮದ್ವೆ ಮಾಡ್ಕೊಂಡಿದ್ದೀನಿ ಅಂತ ಇವ್ರಿಗೆಲ್ಲ ಹೇಗೆ ಅರ್ಥ ಮಾಡಿಸೋದು? ಏನ್ ಹೇಳೋದು ಹೇಳು. ಪ್ರಾಣಾಪಾಯದಲ್ಲಿದ್ದಾರೆ ಎಂದ್ಯಲ್ಲ, ಆ ನಾಗನ ಹೆಸರೇನು? ಅವರು ನಾಗಲೋಕದವರಲ್ಲ, ಅವರು ಸಾಮಾನ್ಯ ಮನುಷ್ಯರು. ಎಲ್ಲ ಸರಿಯಾಗಿದೆ. ನಿಮ್ ಕೆಲಸ ಮುಗಿತಾ? ಮತ್ತೇನಾದ್ರೂ ಬೇಕಾದ್ರೆ ಹೇಳಿ, ಬರ್ತೀನಿ ನಾನು. ಅರ್ಜುನ, ಕೊನೆಗೂ ನಿನ್ನ ಕೊನೆ ಉಸಿರು ಎಳೆಯೋ ಗಳಿಗೆ ಬಂದೇ ಬಿಡ್ತು. ಹೇಯ್, ಯಾವ ದೇವರು ನಿನ್ನನ್ನು ಕಾಪಾಡೋದಿಕ್ಕೆ ಆಗೋದಿಲ್ಲ ಕಣೋ. ಏನಾಗ್ತಾ ಇದೆ ಇಲ್ಲಿ? ಯಾಕೆ ಈ ರೀತಿ ಆಗ್ತಾ ಇದೆ? ಯಾಕೆ ನನಗೆ ಈ ರೀತಿ ಅನುಭವ ಆಯ್ತು ಅರ್ಥ ಆಗ್ತಾ ಇಲ್ವಲ್ಲ. ಯಾರೋ ನನ್ನ ಗಮನನ
ಬೇರೆ ಕಡೆ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರಾ? ಇದಕ್ಕೆಲ್ಲ ಸೊಪ್ಪಾಕು ನಾನಲ್ಲ. ಇದೇನಿದು, ಏನಾಗ್ತಾ ಇದೆ? ನನಗೆ ಯಾಕೆ ಈ ರೀತಿ ಅನುಭವ ಆಯ್ತು? ಇಲ್ಲ ಇಲ್ಲ, ಇದಕ್ಕೆಲ್ಲ ಸೊಪ್ಪಾಕೋನಲ್ಲ ನಾನು. ಇಲ್ಲಿ ಏನೋ ಒಂದು ಅಗೋಚರವಾದ ಶಕ್ತಿ ಇದೆ ಅಂತ ಅನ್ಸ್ತಾ ಇದೆ. ಏನಿದೆಲ್ಲ, ಯಾವುದೋ ಒಂದು ಶಕ್ತಿ ಇವನ್ ತಲೆನ ಕಾಯ್ತಾ ಇದೆ. ಯಾವುದದು, ಏನಿರ್ಬೋದು ಅಂತದ್ದು? ಏನಂದೆ, ಯಕಶ್ಚಿತ್ ಒಬ್ಬ ಮನುಷ್ಯನನ್ನು ಮದುವೆಯಾಗಿ ನಾಗಲೋಕಕ್ಕೆ ಕಳಂಕ ತರುವ ಕೆಲಸ ಮಾಡಿದ್ದು ಅಲ್ಲದೆ, ಈಗ ಅವನ ಪ್ರಾಣ ಉಳಿಸುವ ನೆಪದಲ್ಲಿ ನಮ್ಮ ಲೋಕಕ್ಕೂ ಬಂದು ನಮ್ಮ ಲೋಕದ ನಿಯಮ ಮೀರಿ ಇನ್ನಷ್ಟು ಪಾಪ ಮಾಡುತ್ತಿದ್ದೀಯಲ್ಲ, ನಿನಗೆಷ್ಟು ಧೈರ್ಯ? ಒಬ್ಬ ಮನುಷ್ಯನನ್ನು ಮದುವೆಯಾಗಿ ಸಂಸಾರ ಮಾಡುವ ಧೈರ್ಯ ಮಾಡಿದ್ದೀ ಎಂದರೆ ಖಂಡಿತವಾಗಿಯೂ ನೀನು ಕಾಳಿಂಗ ವಂಶಕ್ಕೆ ಸೇರಿದ ಸರ್ಪ ಅಲ್ಲ ಅನ್ನುವುದು ನನಗೆ ಖಾತ್ರಿಯಾಗಿದೆ. ಹೇಳು, ನೀನು ಯಾವ ವಂಶಕ್ಕೆ ಸೇರಿದ ಸರ್ಪ? ನಿನ್ನ ಕುಲ ಯಾವುದು? ಮಾತಾಡು. ನಾನು ವಾಸುಕಿ ವಂಶಕ್ಕೆ ಸೇರಿದ ದೈವನಾಗ ಅಂತ ಗೊತ್ತಾದ್ರೆ ನನ್ನನ್ನು ಇಲ್ಲೇ ಕುಂದಾಕ್ಬಿಡ್ತಾರೆ. ಹೇಗಾದ್ರೂ ಮಾಡಿ ಸತ್ಯ ಹೇಳ್ದೆ ಪರಿಸ್ಥಿತಿನ ಸಂಭಾಳಿಸೋದೆ ಉತ್ತಮ. ನೋಡಿ, ನಿಮ್ಮ ಅನುಮತಿ ಇಲ್ಲದೆ ನಿಮ್ಮ ಲೋಕಕ್ಕೆ ಬಂದು ತಪ್ಪು ಮಾಡಿದ್ದೀನಿ ನಿಜ. ಆ ತಪ್ಪಿಗೆ ನೀವೇನು ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋದಕ್ಕೆ ಸಿದ್ಧ ಇದ್ದೀನಿ. ಕೊಡಿ, ಅದೇನು ಶಿಕ್ಷೆ ಕೊಡ್ತೀರೋ ಕೊಡಿ. ನೀನು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಈ ರೀತಿ ನಡುಗುತ್ತಿರುವುದನ್ನು ಕಂಡರೆ ಗೊತ್ತಾಗುತ್ತದೆ ನೀನು ಶತ್ರು ವಂಶಕ್ಕೆ ಸೇರಿದ ಸರ್ಪ ಎಂದು. ನಮ್ಮ ವಂಶಕ್ಕೆ ಸೇರಿದ ಸರ್ಪಗಳನ್ನು ಬಿಟ್ಟು ಮತ್ಯಾವ ವಂಶಕ್ಕೆ ಸೇರಿದ ಸರ್ಪಗಳಿಗೆ ನಮ್ಮ ಲೋಕದಲ್ಲಿ ಸ್ಥಾನ ಇಲ್ಲ. ಅವರೇನಾದರೂ ನಮ್ಮ ನಿಯಮ ಮೀರಿ ಒಳಬಂದರೆ ಅವರನ್ನು ಸ್ಥಳದಲ್ಲೇ ಕೊಂದು ಹಾಕುವ ಶಕ್ತಿ ಅಧಿಕಾರ ನಮಗಿದೆ. ಆದರೂ ನಾವು ದುಡುಕುವುದಿಲ್ಲ. ನಿನ್ನ ಮೂಲವನ್ನು ಪರೀಕ್ಷೆ ಮಾಡಿ ನಂತರ ನಿನ್ನನ್ನು ವಧಿಸುವ ತೀರ್ಮಾನಕ್ಕೆ ಬರುತ್ತೇವೆ. ಯಾಕೆಂದ್ರೆ ಗೊತ್ತೋ ಗೊತ್ತಿಲ್ಲದೇನೋ ನಿಷ್ಕಾರಣವಾಗಿ ನಾಗಹತ್ಯೆ ನಮ್ಮಿಂದ ನಡೀಬಾರದು. ಅದು ನಮ್ಮ ಲೋಕದ ಧರ್ಮ. ಆ ದ್ರವ್ಯವನ್ನು ತಗೊಂಡ್ ಬಾ. ಅಂದ್ರೆ ನೀನು ದೈವನಾಗನೆ ದೈವನಾಗ ವಂಶಕ್ಕೆ ಸೇರಿದವಳೆ. ನಮಗಿರೋ ಪರಮ ಶತ್ರುಗಳಂದ್ರೆ ನೀವೇ. ನಿನ್ನನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ. ಇವಳ ಶಿರಶ್ಚೇದಕ್ಕೆ ಸಿದ್ಧತೆ ನಡೆಯಲಿ. ಎಳ್ಕೊಂಡು ಹೋಗಿ ಇವಳನ್ನ. ಎಷ್ಟೈ ಇವನ್ ಸುತ್ತ ನೋಡಿದ್ರು
ಯಾವುದೇ ರಕ್ಷೆಗಳು ಕಾಣ್ತಾ ಇಲ್ವಲ್ಲ. ಮತ್ತೆ ನನ್ನ ಕೆಲ್ಸಕ್ಕಾದ್ರೂ ಅಡ್ಡಿ ಬರ್ತಾ ಇರೋದೇನು? ಇವನ್ನ ಮುಟ್ಟಕ್ಕೆ ಹೋದ್ರೆ ನನಗೆ ಯಾಕಿಂತ ಅನುಭವ ಆಗ್ತಾ ಇದೆ? ನನಗೆ ಯಾಕೋ ಇವನನ್ನ ಮುಟ್ಟೋದೆ ಅಪಾಯ ಅಂತ ಅನಿಸ್ತಾ ಇದೆ. ಇವನ ಹತ್ರನೇ ಹೋಗದೆ ಇವನನ್ನ ಮುಟ್ಟದೇನೆ ಕೊಲ್ಲೋ ಅಂತ ಉಪಾಯ ಆದ್ರೂ ಯಾವುದು? ಹೌದು, ಅದೇ ಸರಿ. ಕೊಲ್ಲೋದಂತ ನಿರ್ಧಾರ ಮಾಡಾಗಿದೆ. ಹೇಗೆ ಕೊಲ್ಲಬೇಕಂತ ನಿಯಮ ಏನು ಇಲ್ವಲ್ಲ. ಮಾಡ್ತೀನಿ ಇವನಿಗೆ. ಸರಿಗೆ ಒಂದು ಸಲ ಚುಚ್ಚಿದ್ರೆ ಯಮನ್ ಪಾದ ಸೇರೋದು ಗ್ಯಾರಂಟಿ. ಪರಮೇಶ್ವರ, ನಮ್ಮ ಲೋಕದ ನಿಯಮಗಳನ್ನು ಮೀರಿ ನಮ್ಮ ಲೋಕಕ್ಕೆ ಅತಿಕ್ರಮ ಪ್ರವೇಶ ಮಾಡಿರುವ ಈ ಶತ್ರುನಾಗವನ್ನು ಬಲಿ ಕೊಡಲು ಎಲ್ಲ ಸಿದ್ಧತೆಗಳು ನಡೆದಿವೆ. ನಮ್ಮ ಲೋಕದವರಿಗೆ ಇರುವ ಅಧಿಕಾರದ ಪ್ರಕಾರ ನ್ಯಾಯಸಮ್ಮತವಾಗಿ ಧರ್ಮಸಮ್ಮತವಾಗಿ ಪರಮೇಶ್ವರನಾದ ನಿನ್ನ ಸಾಕ್ಷಿಯಾಗಿ ಈ ಬಲಿ ಕಾರ್ಯವನ್ನು ಕಾಳಿಂಗ ಲೋಕದ ನಾಗರಾಣಿಯಾದ ನಾನು ನೆರವೇರಿಸುತ್ತಿದ್ದೇನೆ. ಒಪ್ಪಿಸಿಕೋ ದೇವ, ಶತ್ರುನಾಗದ ಈ ಉದ್ದಟತನಕ್ಕೆ ತಕ್ಕ ಶಾಸ್ತಿಯಾಗಬೇಕು. ಒಪ್ಪಿಸಿಕೋ ಭಗವಂತ. ಓಂ ನಮ ಶಿವಾಯ. ನೀವ್ ಅನ್ಕೊಂಡಿರೋ ಹಾಗೆ ನನ್ಗೆ ಯಾವ ದುರುದ್ದೇಶನೂ ಇಲ್ಲ. ನಾನು ಕೇವಲ ನನ್ನ ಪತಿಯ ಪ್ರಾಣ ರಕ್ಷಣೆಗೆ ಬೇಕಾದ ಸಂಜೀವಿನಿ ಮೂಲಿಕೆನ ತರೋದಕ್ಕೆ ಹೊರಟಿದ್ದೀನಿ ಅಷ್ಟೇ. ನನ್ನ ನಂಬಿ, ನನ್ನಿಂದ ನಿಮ್ಮ ಲೋಕದ ಯಾವ ನಿಯಮಗಳು ಉಲ್ಲಂಘನೆ ಆಗಿಲ್ಲ. ನನ್ನ ಮಾಂಗಲ್ಯನ ನಾನು ಕಾಪಾಡ್ಕೊಂಡ್ಮೇಲೆ ಖಂಡಿತವಾಗ್ಲೂ ಮತ್ತೆ ನಾನು ನಿನಗೆ ವಾಪಸ್ ಬರ್ತೀನಿ. ನೀವು ವಿಧಿಸ್ತಾ ಇರೋ ಈ ಶಿಕ್ಷೆನ ನಾನು ಅನುಭವಿಸ್ತೀನಿ. ಆದರೆ ಅದಕ್ಕೂ ಮೊದಲು ನಾನು ಹೋಗಬೇಕಾಗಿದೆ. ನನ್ನ ಗಂಡನ ಪ್ರಾಣನ ಉಳಿಸ್ಕೋಬೇಕಾಗಿದೆ. ನನಗೆ ಹೋಗೋದಿಕ್ಕೆ ಅನುಮತಿ ಕೊಡಿ. ಅಲ್ಲ, ಒಬ್ಬ ದೈವ ನಾಗ ವಂಶಕ್ಕೆ ಸೇರಿದವಳಾದ ನೀನು ಯಾರೋ ಒಬ್ಬ ಸಾಮಾನ್ಯ ಮನುಷ್ಯನ ಪ್ರಾಣದ ಕುರಿತಾಗಿ ಇಷ್ಟೊಂದು ಕಾಳಜಿ ತಗೋತಾ ಇದೆಯಲ್ಲ. ಅವನ ಮೇಲೆ ನೀನಿಟ್ಟಿರುವ ಪ್ರೀತಿಯನ್ನು ಕಂಡು ನನಗೆ ಅಚ್ಚರಿಯಾಗುತ್ತಿದೆ. ಇದು ಕೇವಲ ಪ್ರೀತಿಯಲ್ಲ ನಾಗರಾಣಿ, ಅರ್ಜುನವ್ರದು ಮತ್ತು ನಂದು ಜನ್ಮ ಜನುಮಗಳ ಅನುಬಂಧ. ಪರಮೇಶ್ವರನ ಸಾಕ್ಷಿಯಾಗಿ ಬೆಸೆದಿರೋ ಆ ಬಂಧಕ್ಕೆ ಯಾವ ಕಟ್ಟಳೆಗಳೂ ಇಲ್ಲ. ಆ ಪರಮೇಶ್ವರನೇ ನಿಶ್ಚಯಿಸಿರೋ ಜೋಡಿ ಇದು. ಅದನ್ನ ಉಳಿಸ್ಕೊಳ್ಳೋ ಹೊಣೆಗಾರಿಕೆ ನನ್ನ ಮೇಲಿದೆ. ನಾನೀಗ್ಲೂ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ನನ್ನ ಗಂಡನ ಪ್ರಾಣ ಉಳಿದ ತಕ್ಷಣ ನಾನು ನಿಮ್ಗೆ ಕೊಟ್ಟ ಮಾತಿನಂತೆ ನಿಮ್ಮ ಲೋಕಕ್ಕೆ ಮತ್ತೆ ಮರಳಿ ಬಂದು ನೀವು ಕೊಟ್ಟಿರೋ ಈ ಶಿಕ್ಷೆನ ನಾನು ಶಿರಸ ವಹಿಸಿ ತಗೋತೀನಿ. ಈ ಅಮೃತ ಕೊಟ್ಟ ಮಾತಿಗೆ ತಪ್ಪವಳಲ್ಲ. ನಿನ್ನ ಬಣ್ಣದ ಮಾತುಗಳಿಗೆ ಮರುಳಾಗಿ ನನ್ನ ಲೋಕದ ಶಾಸನವನ್ನು ಮೀರುವ ಉದ್ದಟತನವನ್ನು ನಾನಂತೂ ಮಾಡಲಾರೆ.
ಸಮಯ ವ್ಯರ್ಥವಾಗ್ತಿದೆ. ಶಿರಶ್ಚೇದ ನಡೆಯಲಿ. ಪರಮೇಶ್ವರ, ನನ್ನ ಪ್ರಾಣ ಹೋಗ್ತಾ ಇದೆ ಅನ್ನೋ ಚಿಂತೆಗಿಂತ ಅರ್ಜುನವರ ಪ್ರಾಣನ ಉಳಿಸ್ಕೊಳ್ಳೋಕ್ಕಿಂತ ಮುಂಚೆನೆ ನಾನು ಸಾಯ್ತಾ ಇದ್ದೀನಲ್ಲ ಅನ್ನೋ ಚಿಂತೆ ನನ್ನನ್ನು ಕಾಡ್ತಾ ಇದೆ. ಅರ್ಜುನ್ ಅವರಿಗೆ ನಾನು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಿನ್ನ ಪ್ರಾಣವೇ ನಿನಗೆ ಶತ್ರು. ನನ್ನ ಪ್ರಾಣನೇ ನನಗೆ ಶತ್ರುನ. ಶಾಸ್ತ್ರಿಗಳ ಮಾತಿನ ಅರ್ಥ ಏನು? ಶ್ರೀ ಅರ್ಜುನ, ನಿನ್ನ ಹುಟ್ಟಕ್ಕೆ ತಾನೆ ನನಗ್ ನಿರ್ಬಂಧ ಇರೋದು. ನಿನ್ನ ಮುಟ್ಟದೇನೆ ಕೊಲ್ಬೋದಂತ ಈ ಘೋರ ತೋರಿಸ್ತಾನೆ. ಇವತ್ತು ನಿನ್ನ ಬಲಿ ಆಗ್ಲೇಬೇಕು. ಈ ಬಿದಿರಿನ ಆಯುಧ ನಿನ್ನ ಪಾಲಿಗೆ ಸಾವನ್ನು ಹೊತ್ತು ತರ ವಾಹನ ಆಗುತ್ತೆ. ನೋಡ್ತಾ ಇರು. ಯಾವುದೋ ಒಂದು ಶಕ್ತಿ ಶಿವನನ್ನು ಚುಚ್ಚೋದಕ್ಕೆ ತಡೀತಾ ಇದೆಯಲ್ಲ. ಮತ್ತೆ ಪ್ರಯತ್ನ ಮಾಡ್ತೀನಿ. ಏನಾಗ್ತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ? ಏನ್ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಯಾವ ಶಕ್ತಿ ಇದು? ಇದೇನಿದು? ನಾನು ಮಾಡಿರೋ ಆಯುಧ ನನಗೆ ಮುಖ ಮಾಡಿ ನಿಂತಿದೆ. ನಾನು ಬೀಸಿರೋ ಬಾಣ ನನಗೆ ತಿರುಗುಬಾಣ ಆಗಿದೆ. ಇಲ್ಲ, ಯಾವುದೋ ಒಂದು ವಿಚಿತ್ರವಾದ ಶಕ್ತಿ ಅರ್ಜುನ್ ಬೆಂಬಲಕ್ಕಿದೆ. ಏನ್ ಮಾಡ್ಲಿ? ನಾನು ಏನ್ ಮಾಡ್ಲಿ ಈಗ? ಇದು ಯಾಕೋ ಸರಿಯಿಲ್ಲ. ಮೊದಲು ಇದನ್ನ ಬಿಸಾಕ್ಬೇಕು. ಇಲ್ಲ ಅಂದ್ರೆ ನನ್ನ ಪ್ರಾಣಕ್ಕೆ ನಾನು ಕುತ್ತು ತಂದ್ಕೊಂಡಂಗೆ. ಅಪ್ಪ, ನನ್ನ ಸಮಯ ಚೆನ್ನಾಗಿತ್ತು. ನಾನು ತಪ್ಪಿಸ್ಕೊಂಡೆ. ಸ್ವಲ್ಪ ಆಚೆ ಈಚೆ ಆಗಿದ್ರೆ ಅರ್ಜುನ್ ಬದಲಿಗೆ ನನ್ನ ಪ್ರಾಣ ಬಲಿ ಆಗ್ತಾ ಇತ್ತು. ಸದ್ಯ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಾಯ್ತು. ಅಷ್ಟು ಸಾಕು. ಬೇರೆ ಇನ್ನೇನ್ ಮಾಡಬಹುದು? ಎಲೆ ಉದ್ದಟ ಸರ್ಪವೇ, ಈ ಕಾಳಿಂಗ ವಂಶಸ್ಥರ ಜೊತೆ ಯುದ್ಧ ಮಾಡುವಷ್ಟು ಕುಂಬುತನವೇ ನಿನಗೆ? ಅದು ಆಗಿಯೇ ಹೋಗಲಿ. ನೀನೋ ನಾನೋ ನೋಡಿಯೇ ಬಿಡೋಣ. ನಾಗರಾಣಿ, ನಾಗರಾಣಿ, ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಾನು ಯಾರೊಂದಿಗೂ ಹೋರಾಟ ಮಾಡೋದು ಬಂದವಳಲ್ಲ. ನಾನು ನನ್ನ ಬದುಕಿನ ಜೊತೆಗೆ ಆ ವಿಧಿಯ ಜೊತೆಗೆ ಹೋರಾಟ ಮಾಡೋದಕ್ಕೆ ಬಂದವಳು. ನನ್ನ ಹೋರಾಟ ಏನಿದ್ರು ಅರ್ಜುನ್ ಅವರನ್ನ ಕ್ಷಣ ಕ್ಷಣಕ್ಕೂ ಆವರಿಸ್ತಾ ಇರೋ ಸಾವಿನ ಜೊತೆಗೆ ಮಾತ್ರ. ಆ ಹೋರಾಟಕ್ಕೆ ಯಾರೇ ಅಡ್ಡ ಬಂದ್ರು
ನಾನು ಆತ್ಮಹತ್ಯೆಗೆ ಶರಣಾಗ್ತೀನಿ ಹೊರತು ಯಾರು ಮುಂದೇನು ಸೋಲೊಪ್ಕೊಳ್ಳೋದಿಲ್ಲ. ¶¶